ಈ ಕಡೆಯಿಂದ ಕೊಡ್ತಾ ಇದ್ದಾರೆ ಸರ್. ನಿಮ್ಮ ಹೆಸರು ನಮ್ಗೆ ಗೊತ್ತಿಲ್ಲ, ಬಟ್ ಇವಾಗ ನಾವು ತಿಳ್ಕೊಂಡಿದೀವಿ. ತುಂಬಾ ಹೆಲ್ಪ್ ಆಗ್ತಾ ಇದೆ ಸರ್, ನಿಜವಾಗ್ಲೂ ಥ್ಯಾಂಕ್ಸ್ ಫುಲ್ ಸರ್. ನಿಮ್ಗೆ ಎಲ್ಲರೂ ಬೇರೆ ಯಾರು ಬರ್ತಾ ಇದೆಯಲ್ಲ, ಬೇರೆ ಆಯ್ತು ತಗೊಳ್ಳೋ. ನಾವು ಸರ್ಗಳು ನಮ್ಗೆ ಇವಾಗ ಟ್ರಸ್ಟ್ ಕಡೆಯಿಂದ ನಮಗೆ ಕೊಡ್ತಾ ಇದ್ದಾರೆ. ತುಂಬಾ ಥ್ಯಾಂಕ್ಸ್ ಸರ್. ಇದೆಲ್ಲ ಸಿಕ್ಕಿದೆಯಲ್ಲ ಬೆಡ್ಶೀಟ್ ಆಮೇಲೆ ಸರ್ ಇವಾಗ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ ಸರ್. ನಮ್ಗೆ ತುಂಬಾ ಥ್ಯಾಂಕ್ಸ್ ಸರ್. ಆಯ್ತು, ಪ್ರಾರ್ಥನೆ ಮಾಡಿ.